Hello everyone, welcome to CAD NEST YouTube channel. So ನಾವು 3ds maths ಅಲ್ಲಿ ಲೇತ್ modifier ನ ಹೇಗೆ ಯೂಸ್ ಮಾಡೋದು. ಸೊ ಲೇತ್ modifier ಅಂದ್ರೆ ಏನು ಅಂತ ನೋಡೋಣ. ಸೊ ಲೇತ್ modifier ಅಂತ ಹೇಳಿದ್ರೆ ಜಸ್ಟ್ ಒಂದು ಪಾತ್ ನ ಕ್ರಿಯೇಟ್ ಮಾಡಿ ಅದರಿಂದ 3D ಆಬ್ಜೆಕ್ಟ್ ನ ಹೇಗೆ ಟರ್ನ್ ಮಾಡೋದು, ಹೇಗೆ 3D ಆಬ್ಜೆಕ್ಟ್ ಹೇಗೆ ಬರುತ್ತೆ, ನಾವು ಒಂದು ಫೇಸ್ ಕ್ರಿಯೇಟ್ ಮಾಡಿದ್ವಿ ಅಥವಾ ಪಾತ್ ಕ್ರಿಯೇಟ್ ಮಾಡಿದ್ರೆ ಒಂದು ಆಬ್ಜೆಕ್ಟ್ ಹೇಗೆ ರಿವಾಲ್ವ್ ಆಗುತ್ತೆ ಅನ್ನೋದನ್ನು ನೋಡೋಣ. ಫಾರ್ ಎಕ್ಸಾಂಪಲ್ ವಾಟರ್ ಬಾಟಲ್ಸ್ ಆಗಿರ್ಬೋದು, ಪಾಟ್ಸ್, ಮತ್ತು ಪಿಲ್ಲರ್ ಡಿಸೈನ್ಸು, ಮತ್ತು ಟೆಂಪಲ್ಸ್ ಏನಾರು ಇದ್ದರೆ ಅದಕ್ಕೆ ಆರ್ಚ್ ಡಿಸೈನ್ಸು. ಸೊ ಒಂದೇ ಒಂದು ಪಾತ್ ಡ್ರಾ ಮಾಡಿ ಅದನ್ನು ರಿವಾಲ್ವ್ ಕೊಡೋದನ್ನು ನಾವು ಲೇತ್ ಅಂತ ಹೇಳ್ತೀವಿ. ಸೊ ಲೇತ್ ಮಾಡೋದಕ್ಕೂ ಮುಂಚೆ ನಾನು ಶೇಪ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಶೇಪ್ಸಲ್ಲಿ ಲೈನ್ ತೊಗೊಂಡಿದ್ದೀನಿ. ಸೊ ಸ್ಟ್ರೇಟ್ ಲೈನ್ ಬೇಕು ಅಂತ ಹೇಳಿದ್ರೆ ಶಿಫ್ಟ್ ಆನ್ ಮಾಡಿ. ಸೊ ಇದರಲ್ಲಿ ಈ ಪಾತ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ, ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಒಂದೇ ಲೈನಲ್ಲಿ ಮಾಡಿರೋದ್ರಿಂದ ಎಡ್ಜಸ್ಸು ಶಾರ್ಪ್ ಬಂದಿರುತ್ತೆ. ಸೊ ಇದನ್ನು ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್ ಹೋಗ್ಬಿಟ್ಟು ಲೈನ್ ಸೆಲೆಕ್ಟ್ ಮಾಡಿ. ಸೊ ವರ್ಟೆಕ್ಸ್ ಆಪ್ಷನ್ನಲ್ಲಿ ನಾನು ಫಿಲೆಟ್ ಮಾಡ್ತೀನಿ, ಅಂದರೆ ಯಾವ್ಯಾವ ಕಾರ್ನರ್ಸ್ ಎಡ್ಜಸ್ ಏನೇನಿದೆ ಸೊ ಅದು ನನಗೆ ಸರ್ಕಲ್ ಶೇಪಲ್ಲಿ ಬರಬೇಕು ಅಂತ ಹೇಳಿದ್ರೆ ಫಿಲೆಟ್ ರೇಡಿಯಸ್ ಕೊಡ್ತೀನಿ. ಈ ಥರ ಕರ್ವ್ ಆಗುತ್ತೆ. ಸೊ ವರ್ಟೆಕ್ಸ್ ಆನ್ ಮಾಡಿಕೊಂಡು ಫಿಲೆಟ್ ಕೊಡ್ತಾ ಬನ್ನಿ. ಸೊ ಇಲ್ಲೂ ಕರ್ವ್ ಬೇಕು ಅಂತ ಹೇಳಿದ್ರೆ ಫಿಲೆಟ್ ರೇಡಿಯಸ್ ಯೂಸ್ ಮಾಡ್ಬೋದು. ಆ್ಯಂಡ್ ಅಗೇನ್ ಇಲ್ಲೂ. ಆ್ಯಂಡ್ ಇದು ಎಡ್ಜಸ್ ಬೇಡ, ಇದು ಫಿಲೆಟ್ ಆಗಬೇಕು ಅಂತ ಹೇಳಿದ್ರೆ ಸೊ ಇಲ್ಲೂ ಯೂಸ್ ಮಾಡ್ಬೋದು. ಸೊ ಎಲ್ಲಿ ಬೇಕೋ ಅಲ್ಲೆಲ್ಲ ಫಿಲೆಟ್ ಕರ್ವ್ನ ಯೂಸ್ ಮಾಡಿ ಫಿಲೆಟ್ ಆಫ್ ಮಾಡ್ತಾ ಇದ್ದೀನಿ. ಆ್ಯಂಡ್ ವರ್ಟೆಕ್ಸ್ ಪಾಯಿಂಟ್ನ ಆಫ್ ಮಾಡಿದ್ದೀನಿ. ನೆಕ್ಸ್ಟ್ ಸೊ ರಿವಾಲ್ವಿಂಗ್ ಎಲ್ಲಿಂದ ಎಲ್ಲಿಗೆ ಆಗಬೇಕು. ಸೊ ಅದಕ್ಕೆ ರಿವಾಲ್ವಿಂಗ್ ಆಗೋದು ನನಗೆ ಸೆಂಟರ್ ಆ್ಯಕ್ಸಸ್ಸಿಂದ ಈ ಆ್ಯಕ್ಸಸ್ನ ನಾನು ಇಲ್ಲಿ ಸೆಟ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಹೈರಾರ್ಕಿಗೆ ಹೋಗಿ ಪಿವೋಟ್ ಪಾಯಿಂಟ್ನ ಸೆಲೆಕ್ಟ್ ಮಾಡಿಬಿಟ್ಟು ಸೊ ಆಬ್ಜೆಕ್ಟ್ ಸೆಂಟರಿಗೆ ಪ್ಲೇಸ್ ಮಾಡಬೇಕು. ಸೆಂಟರ್ ಟು ಆಬ್ಜೆಕ್ಟ್ ಸ್ನ್ಯಾಪ್ ಆನ್ ಮಾಡಿಕೊಂಡು ಅದನ್ನು ಇಲ್ಲಿಗೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈಗ ಅಫೆಕ್ಟ್ ಪಿವೋಟ್ ಪಾಯಿಂಟ್ನ ಆಫ್ ಮಾಡ್ತಾ ಇದ್ದೀನಿ. ಸೊ ಈಗ ಗೋ ಟು ಮಾಡಿಫೈಯರ್. ಸೊ ಇಲ್ಲಿ ಲೇತ್ ಮಾಡಿಫೈಯರ್. ಸೊ ಲೇತ್ ಮಾಡಿಫೈಯರ್ ಕೊಟ್ಟಿದ್ದೀನಿ ನೋಡಿ, ಆಬ್ಜೆಕ್ಟ್ ಈ ಥರ ಬಂದಿರುತ್ತೆ. ಸೊ ಈ ಥರ ಡಿಸೈನ್ಸ್ ನಾವು ಸ್ಟೆಪ್ಸಲ್ಲಿ ರೇಲಿಂಗ್ಸ್ ಏನಾದರೂ ಕೊಡಬೇಕು, ಬಲಾಸ್ಟರ್ ಡಿಸೈನ್ಸ್ ಕೊಡಬೇಕು ಅಂತ ಹೇಳಿದ್ರೂ ಮಾಡ್ಬೋದು. ಅಥವಾ ನಮಗೆ ಪಿಲ್ಲರ್ ಡಿಸೈನ್ಸ್, ಹೆವಿ ಪಿಲ್ಲರ್ ಡಿಸೈನ್ಸ್, ಟೆಂಪಲ್ ಡಿಸೈನ್ಸಲ್ಲಿ ಬೇಕು ಅಂತ ಹೇಳಿದ್ರೂ ಮಾಡ್ಬೋದು. ಸೊ ನೆಕ್ಸ್ಟ್ ಇದರಲ್ಲಿ ಟೆಂಪಲ್ ಆರ್ಚ್ ಡಿಸೈನ್ನ ನಾನು ತೋರಿಸ್ತೀನಿ ಲೇತ್ ಮಾಡಿಫೈಯರ್ ಯೂಸ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅಪ್ಡೇಟೆಡ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಥ್ಯಾಂಕ್ ಯು.